साई राम, ओम श्री साई राम। ವಿಷಯ ಕನ್ನಡ ನಾಲ್ಕನೇ ತರಗತಿ ಪದ್ಯ ಹದಿಮೂರು ಚಿತ್ರಕಲೆ ಈ ಪದ್ಯವನ್ನು ಬರೆದಿರುವವರು ಟಿ ಎಸ್ ನಾಗರಾಜ ಶೆಟ್ಟಿಯಿಂದ ಇವರು ಸುಂದರವಾಗಿ ಒಂದು ಈ ಚಿತ್ರ ಈ ಪದ್ಯವನ್ನು ಚಿತ್ರಕಲೆ ಅನ್ನುವಂಥ ಪದ್ಯವನ್ನು ತುಂಬ ಸುಂದರವಾಗಿ ರೂಪಿಸಿದ್ದಾರೆ ಬರೆದಿದ್ದಾರೆ ನೋಡಿ ಹೇಗಿದೆ ಅಂತ ಪದ್ಯದ ಹೆಸರೇನು ಹೇಳಿ ಮಕ್ಕಳೇ ಚಿತ್ರಕಲೆ ಬೆರಳಿಟ್ಟು ನೋಡ್ಕೊಳ್ಳಿ ಗಮನ ಇಟ್ಟು ಆಮೇಲೆ ರಾಗವಾಗಿ ಹೇಳ್ಕೊಡ್ತೀನಿ ಗೋಪಿಯು ತನ್ನ ನಲುಮೆಯ ಮಿತ್ರ ದಿನವೂ ಬಿಡಿಸುವ ಸುಂದರ ಚಿತ್ರ ಸರಾಗ ಹರಿವುದು ಕುಂಚದ ಓಟ ವಿಧ ವಿಧ ಬಣ್ಣದ ಓಕುಳಿಯಾಟ ಗೋಪಿಯು ನನ್ನ ನಲುಮೆಯ ಮಿತ್ರ ದಿನವೂ ಬಿಡಿಸುವ ಸುಂದರ ಚಿತ್ರ ಸರಾಗ ಹರಿವುದು ಕುಂಚದ ಓಟ ವಿಧ ವಿಧ ಬಣ್ಣದ ಓಕುಳಿಯಾಟ ಗೋಪಿ ಅಂತ ಹುಡುಗ ಇವನು ತನ್ನ ನಲುಮೆಯ ಮಿತ್ರ ಇವನು ಫ್ರೆಂಡ್ ಅವನು ದಿನವೂ ಬಿಡಿಸುವ ಪ್ರತಿದಿನ ಅವನು ಸುಂದರವಾದ ಚಿತ್ರಗಳನ್ನು ಬರೀತಾನೆ ಸರಾಗ ಹರಿಯುವುದು ಅಂದರೆ ಆರಾಮಾಗಿ ಲೀಲಾಚಲವಾಗಿ ಬರೀತಾನೆ ಕುಂಚದ ಊಟ ಕುಂಚ ಅಂದರೆ ಬ್ರಷ್ಷು ಬ್ರಷ್ಷಿಂದ ಕಲರ್ಗಳನ್ನ ಅದ್ಕೊಂಡು ಆರಾಮಾಗಿ ಚಿತ್ರವನ್ನು ಬರೀತಾನೆ ವಿಧ ವಿಧ ಬಣ್ಣದ ಓಕುಳಿಯಾಟ ವಿಧ ವಿಧ ಬಣ್ಣದ ಅಂದರೆ ಬೇರೆ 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 ಬಣ್ಣದಿಂದ ಓಕುಳಿ ಆಟ ಅಂದರೆ ನೀವೆಲ್ಲ ಓಕುಳಿ ಆಟ ಆಡ್ತೀವಿ ಎಲ್ಲ ಕಲರ್ನ ಮಿಕ್ಸ್ ಮಾಡಿಕೊಂಡು ನೀರೊಳಗಡೆ ಆಟ ಆಡ್ತೀವಲ್ಲ ಶ್ರೀರಾಮನವಮಿಲೆಲ್ಲ ಅದು ಓಕುಳಿ ಆಟ ಆ ರೀತಿ ಎಲ್ಲ ಬಣ್ಣಗಳನ್ನು ಮಿಕ್ಸ್ ಮಾಡಿಕೊಂಡು ಚಿತ್ರವನ್ನು ಬರೀತಾ ಇದ್ದಾನೆ ಗಗನದಿ ಹಾರುವ ಹಕ್ಕಿಯ ಮಾಲೆ ಮೂಡುತ್ತಲಿರುವ ಸೂರ್ಯನ ಲೀಲೆ ಉದ್ದಕ್ಕೂ ತೆಂಗಿನ ಮರಗಳ ಸಾಲೆ ಜುಳು ಜುಳು ಹರಿಯುವ ನೀರಿನ ನಾಲೆ ಇಲ್ಲಿ ನೋಡಿ ಚಿತ್ರ ಗಮನಿಸಿ ಗಗನದಿ ಅಂದರೆ ಗಗನ ಅಂದರೆ ಆಕಾಶದಲ್ಲಿ ಹಾರುತ್ತಿರುವ ಹಕ್ಕಿಯ ಮಾಲೆ ಅಂದರೆ ಹಕ್ಕಿಗಳು ಮಾಲೆಯ ರೀತಿ ಹಾರಾಡ್ತಾ ಇದೆ ಹಾರಾದ ರೀತಿ ಒಂದರಿಂದ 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 ಮಾಲೆ ರೀತಿ ಹೋಗ್ತಾ ಇರೋ ಚಿತ್ರ ಬರೀತಾ ಇದ್ದಾನೆ ಮೂಡುತ್ತಲಿರುವ ಸೂರ್ಯನ ಲೀಲೆ ಅಂದರೆ ಸೂರ್ಯ ಉದಯವಾಗುತ್ತಿರುವಂತಹ ಸೂರ್ಯನ ಚಿತ್ರ ಉದ್ದಕ್ಕೂ ತೆಂಗಿನ ಮರಗಳ ಸಾಲೆ ಸಾಲು ಸಾಲಾಗಿರುವಂತಹ ತೆಂಗಿನ ಮರಗಳು ಜುಳು ಜುಳು ಹರಿಯುವ ನೀರಿನ ನಾಲೆ ಜುಳು ಜುಳು ಅಂತ ಹರಿತಿರುತ್ತಲ್ಲ ನಾಲೆ ನೀರು ಹರಿತಾ ಇರುತ್ತಲ್ಲ ಆ ಥರ ಚಿತ್ರಗಳನ್ನು ಅವನು ಬರೀತಾ ಇದ್ದಾನೆ ಈಗ ಒಂದ್ಸಲ ರಾಗವಾಗಿ ಹೇಳೋಣ ಗೋಪಿಯು ನನ್ನ ನಲುಮೆಯ ಮಿತ್ರ ದಿನವೂ ಬಿಡಿಸುವ ಸುಂದರ ಚಿತ್ರ ಸರಾಗ ಹರಿವುದು ಕುಂಚದ ಓಟ ವಿಧ ವಿಧ ಬಣ್ಣದ ಓಕುಳಿಯಾಟ ಎಗೇನ್ ರಿಪೀಟ್ ಗೋಪಿಯು ನನ್ನ ನಲುಮೆಯ ಮಿತ್ರ ದಿನವೂ ಬಿಡಿಸುವ ಸುಂದರ ಚಿತ್ರ ಸರಾಗ ಹರಿವುದು ಕುಂಚದ ಓಟ ವಿಧ ವಿಧ ಬಣ್ಣದ ಓಕುಳಿಯಾಟ ಗಗನದಿ ಹಾರುವ ಹಕ್ಕಿಯ ಮಾಲೆ ಮೂಡುತ್ತಲಿರುವ ಸೂರ್ಯನ ಲೀಲೆ ಗಗನದಿ ಹಾರುವ ಹಕ್ಕಿಯ ಮಾಲೆ ಮೂಡುತ್ತಲಿರುವ ಸೂರ್ಯನ ಲೀಲೆ ಉದ್ದಕ್ಕೂ ತೆಂಗಿನ ಮರಗಳ ಸಾಲೆ ಜುಳು ಜುಳು ಹರಿಯುವ ನೀರಿನ ನಾಲೆ ಉದ್ದಕ್ಕೂ ತೆಂಗಿನ ಮರಗಳ ಸಾಲೆ ಜುಳು ಜುಳು ಹರಿಯುವ ನೀರಿನ ನಾಲೆ ಗೋಪಿಯು ನನ್ನ ನಲುಮೆಯ ಮಿತ್ರ ದಿನವೂ ಬಿಡಿಸುವ ಸುಂದರ ಚಿತ್ರ ಸರಾಗ ಹರಿವುದು ಕುಂಚದ ಓಟ ವಿಧ ವಿಧ ಬಣ್ಣದ ಓಕುಳಿಯಾಟ ಗಗನದಿ ಹಾರುವ ಹಕ್ಕಿಯ ಮಾಲೆ ಮೂಡುತ್ತಲಿರುವ ಸೂರ್ಯನ ನೀಲೆ ಉದ್ದಕ್ಕೂ ತೆಂಗಿನ ಮರಗಳ ಸಾಲೆ ಜುಳು ಜುಳು ಹರಿಯುವ ನೀರಿನ ಮಾಲೆ ನೀರಿನ ನಾಲೆ ನೀರಿನ ನಾಲೆ ಗೋಪಿಯು ನನ್ನ ನಲುಮೆಯ ಮಿತ್ರ ಓಂ ಶ್ರೀ ಸಾಯಿರಾಮ್ ಮಕ್ಕಳೇ ಮುಂದಿನ ಚರಣವನ್ನು ಮುಂದಿನ ವಿಡಿಯೋ ತರಗತಿಯಲ್ಲಿ ನೋಡ್ಕೊಳ್ಳೋಣ ಈಗ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಪದ್ಯ ನೀವು ಗಮನವಿಟ್ಟು ಒಂದು ಎರಡು ಮೂರು ಸಲ ಓದಿ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ನಾನು ಪೂರ್ತಿ ಪದ್ಯ ಆದಮೇಲೆ ಇನ್ನೊಂದು ಸಲ ನಿಮಗೆ ಹೇಳ್ತೀನಿ ಈ ಟಿ ಎಸ್ ನಾಗರಾಜ್ ಶೆಟ್ಟಿಯವರು ತುಂಬ ಚೆನ್ನಾಗಿ ಈ ಪದ್ಯವನ್ನು ಬರೆದಿದ್ದಾರೆ ಎಷ್ಟು ಸುಂದರವಾಗಿದೆ ನೋಡಿ ಅಲ್ವಾ